ಸ್ಪೇನ್ ದೇಶದಿಂದ ಮಸಾಲೆ ಹುಡುಕೋಕೆ ಸಮುದ್ರದಲ್ಲಿ ಪಶ್ಚಿಮ ಮಾರ್ಗದಲ್ಲಿ ಬಂದಿದ್ದ ಮೆಗೆಲನ್ ತಂಡ ಮಲುಕು ದ್ವೀಪವನ್ನು ತಲುಪಿತ್ತು. ದುರಾದೃಷ್ಟ ಅಂದ್ರೆ ಅಷ್ಟೊತ್ತಿಗೆ ಮೆಗೆಲನ್ ಸಾವನ್ನಪ್ಪಿದ್ದ. ಮಲುಕು ದ್ವೀಪದಲ್ಲಿ ವ್ಯಾಪಾರ ವಹಿವಾಟವನ್ನ ಮಾಡಿ ಬೇಕಾದ ಮಸಾಲೆ ಪದಾರ್ಥಗಳನ್ನು ಖರೀದಿಸಿ 1521 ಡಿಸೆಂಬರ್ 15ರಂದು ಪ್ರಯಾಣ ಬೆಳೆಸ್ತಾರೆ. ಇದ್ದಕ್ಕಿದ್ದ ಹಾಗೆ ಟ್ರಿನಿಡಾಡ್ ಹಡಗು ಸೋರೋದಕ್ಕೆ ಶುರುವಾಗುತ್ತೆ. ಸೋರಿಕೆಯ ಮೂಲ ಪತ್ತೆ ಹಚ್ಚುವುದರಲ್ಲಿ ಕೊಂಚ ವಿಫಲರಾಗ್ತಾರೆ. ಹೀಗಾಗಿ ಟ್ರಿನಿಡಾಡ್ ಹಡಗನ್ನ ಪರಿಶೀಲನೆ ಮಾಡಿ ಸರಿಪಡಿಸಿಕೊಂಡು ನಿಧಾನ ಬರಲಿ ಅಂತ ವಿಕ್ಟೋರಿಯಾ ತಂಡ ಪ್ರಯಾಣ ಬೆಳೆಸೋ ನಿರ್ಧಾರ ಮಾಡ್ತಾರೆ. ಜಾನ್ ಸೆಬಾಸ್ಟಿನ್ ಎಲ್ಕಾನೊ ನೇತೃತ್ವದ 55 ಸಿಬ್ಬಂದಿಗಳನ್ನು ಒಳಗೊಂಡ ವಿಕ್ಟೋರಿಯಾ ತಂಡ ಪೂರ್ವ ದಿಕ್ಕಿನಲ್ಲಿ ಇದ್ದ ಅನಾನುಕೂಲಗಳ ಬಗ್ಗೆ ಯೋಚಿಸಿ 1521 ಡಿಸೆಂಬರ್ 21ರಂದು ಪಶ್ಚಿಮ ದಿಕ್ಕಿನಲ್ಲಿ ಪ್ರಯಾಣ ಬೆಳೆಸ್ತಾರೆ. ಹಿಂದೂ ಮಹಾಸಾಗರದ ಮುಖಾಂತರ ಸಾಗಿದ ವಿಕ್ಟೋರಿಯಾ 5 ತಿಂಗಳ ನಂತರ 1522 ಮೇ 6ರ ಹೊತ್ತಿಗೆ ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ಗೆ ಬಂದು ಇಳಿತಾರೆ. ಇದರ ಮೂಲ ಹೆಸರು ಕೇಪ್ ಆಫ್ ಸ್ಟಾರ್ಮ್ಸ್ ಅಂತ. 1686 ಭಾರತವನ್ನು ಹುಡುಕೋದಕ್ಕೆ ಬಂದಿದ್ದ ಬಾರ್ಥೊಲೋಮಿಯಾ ದಿಯಾಸ್ ಈ ಸ್ಥಳದಲ್ಲಿ ಲಂಗರ್ ಹಾಕಿದ್ದ. ಸದಾ ಬಿರುಗಾಳಿ ಅಲೆಗಳ ಇದ್ದ ಈ ಸ್ಥಳಕ್ಕೆ ಕೇಪ್ ಆಫ್ ಸ್ಟಾರ್ಮ್ಸ್ ಅಂತ ಹೆಸರಿಟ್ಟಿದ್ದ. ತದನಂತರ ಪೂರ್ವಕ್ಕೆ ಮಾರ್ಗವನ್ನ ಮಾಡಿಕೊಡುವ ಸ್ಥಳವಾಗಿದ್ದರಿಂದ ಇದನ್ನ ಆಗಿನ ಪೋರ್ಚುಗಲ್ ದೇಶದ ರಾಜ 1ನೇ ಜಾನ್ ಕೇಪ್ ಆಫ್ ಗುಡ್ ಹೋಪ್ ಅಂತ ಮರುನಾಮಕರಣ ಮಾಡಿದ್ದ. ಇತ್ತ 3 ತಿಂಗಳುಗಳ ಕಾಲ ದುಸ್ಥಿತಿಯಲ್ಲಿ ಇದ್ದ ಟ್ರಿನಿಡಾಡ್ ಹಡಗು ಪ್ರಯಾಣಕ್ಕೆ ಸಿದ್ಧವಾಗುತ್ತೆ. ಪೆಸಿಫಿಕ್ ಮಹಾಸಾಗರ ಮುಖಾಂತರ ಪೂರ್ವಕ್ಕೆ ಪ್ರಯಾಣ ಮಾಡೋ ನಿರ್ಧಾರ ಮಾಡ್ತಾರೆ ಟ್ರಿನಿಡಾಡ್ ತಂಡ. 1522 ಏಪ್ರಿಲ್ 6ರಂದು 50 ಟನ್ ಮಸಾಲೆ ಪದಾರ್ಥಗಳನ್ನು ಹೊತ್ತಿದ್ದ ಟ್ರಿನಿಡಾಡ್ 5 ತಿಂಗಳ ನಂತರ ಮರೀನಾ ದ್ವೀಪಕ್ಕೆ ತಲುಪ್ತಾರೆ. 35-50 ಡಿಗ್ರಿ ಉಷ್ಣಾಂಶ ಇದ್ದ ಪ್ರದೇಶ ಅದು. ಹೀಗಾಗಿ ಬಿಸಿಲಿನ ಶಾಖಕ್ಕೆ ಚರ್ಮರೋಗ, ಆಹಾರ ಕೊರತೆಯಿಂದ ನರಳಿ 30 ಜನ ಸತ್ತೋಗ್ತಾರೆ. ಹಡಗಿನಲ್ಲಿ ಉಳಿದಿದ್ದ ಕೇವಲ 20 ಜನ 2 ತಿಂಗಳ ನಂತರ ಮರಳಿ ಮಲುಕು ದ್ವೀಪಕ್ಕೆ ಬರ್ತಾರೆ. ಹಿಂದಿನ ವರ್ಷ ಮೇ ತಿಂಗಳಲ್ಲಿ ಮೆಗೆಲನ್ನ ಬಂಧಿಸೋದಕ್ಕೆ ಪೋರ್ಚುಗಲ್ ದೇಶದ ರಾಜ ಆಂಟೋನಿಯೋ ಡಿ ಬ್ರೆಟಾ ನೇತೃತ್ವದಲ್ಲಿ 7 ಹಡಗುಗಳನ್ನು ಕಳಿಸಿರ್ತಾನೆ. ಇದೇ ಸಮಯಕ್ಕೆ ಸರಿಯಾಗಿ ಎಸ್ಪಿನೋಸಾ ತಂಡ ಮಲುಕಾಕ್ಕೆ ಬರ್ತಾರೆ. ಎಸ್ಪಿನೋಸಾ ಆಂಟೋನಿಯೋಗೆ ಸರಬರಾಜು ಮಾಡೋದಕ್ಕೆ ಪತ್ರ ಬರೀತಾನೆ. ವಿಷಯ ತಿಳಿದ ಆಂಟೋನಿಯೋ 50 ಜನರ ತಂಡನ ಕಳಿಸಿ ಟ್ರಿನಿಡಾಡ್ನಲ್ಲಿ ಇದ್ದ ಎಲ್ಲರನ್ನು ಸೆರೆ ಹಿಡಿತಾನೆ. ಅವರನ್ನ ಬಂಧಿಸಿ ಟ್ರಿನಿಡಾಡ್ ಹಡಗನ್ನ ಟರ್ನೆಟ್ ಪ್ರದೇಶಕ್ಕೆ ತಂದು ತುಂಡು ತುಂಡಾಗಿ ಮಾಡಿ ಅದನ್ನ ಸುಟ್ಟಾಕ್ತಾನೆ. ಇತ್ತ ಜಾನ್ ಸೆಬಾಸ್ಟಿನ್ ಎಲ್ಕಾನೊ ತಂಡ 1 ವಾರ ಕೇಪ್ ಆಫ್ ಗುಡ್ ಹೋಪ್ ಅಲ್ಲಿ ಕಾಲ ಕಳೆದು 1522 ಮೇ 14ರಂದು ಅಲ್ಲಿಂದ ಹೊರಡ್ತಾರೆ. ಆಹಾರಕ್ಕೆ ಅಕ್ಕಿ ಮಾತ್ರ ಉಳಿದಿತ್ತು, ಆದರೆ ಕ್ರಮೇಣವಾಗಿ ಅದೂ ಕೂಡ ಖಾಲಿಯಾಗ್ತಾ ಬರುತ್ತೆ. 1 ತಿಂಗಳು ಕಳೆಯೋದರಲ್ಲೇ 21 ಜನ ಸಿಬ್ಬಂದಿಗಳು ಸಾವನ್ನಪ್ಪುತ್ತಾರೆ. 1522 ಜುಲೈ 9ರಂದು ಕೇಪ್ ವರ್ಡೆ ದ್ವೀಪಕ್ಕೆ ಬಂದು ಲಂಗರ್ ಹಾಕ್ತಾರೆ. ಅದು ಪೋರ್ಚುಗೀಸರ ಆಡಳಿತದಲ್ಲಿ ಇದ್ದ ಪ್ರದೇಶ. ಆಹಾರವನ್ನ ಸರಬರಾಜು ಮಾಡುವ ಸಮಯದಲ್ಲಿ ವಿಕ್ಟೋರಿಯಾದಿಂದ 13 ಜನರನ್ನ ಬಂಧಿಸಲಾಗುತ್ತೆ. ಜಾನ್ ಸೆಬಾಸ್ಟಿನ್ ಎಲ್ಕಾನೊ ಚಾಣಾಕ್ಷತೆಯಿಂದ ವಿಕ್ಟೋರಿಯಾ ಹಡಗಿನ ಜೊತೆ ಮತ್ತು 17 ಸಿಬ್ಬಂದಿಗಳು ಸೇರಿ ಅಲ್ಲಿಂದ ಪಲಾಯನ ಮಾಡ್ತಾರೆ. 3 ವರ್ಷಗಳ ಊಹಿಸಿದ ಸುದೀರ್ಘ ರೋಚಕ ಪಯಣವನ್ನ ಮುಗಿಸಿದ್ದ ಜಾನ್ ಸೆಬಾಸ್ಟಿನ್ ಎಲ್ಕಾನೊ ನೇತೃತ್ವದ ವಿಕ್ಟೋರಿಯಾ ತಂಡ 1522 ಸೆಪ್ಟೆಂಬರ್ 6ರಂದು ಮರಳಿ ಸ್ಪೇನ್ ದೇಶಕ್ಕೆ ಬಂದು ತಲುಪಿತ್ತು. ಹಡಗಿನಲ್ಲಿ ಆವತ್ತು ಉಳಿದಿದ್ದ ಸಿಬ್ಬಂದಿಗಳ ಸಂಖ್ಯೆ 21 ಜನ. ಮಲುಕು ದ್ವೀಪದಿಂದ ಜೊತೆಗೆ ಬಂದಿದ್ದ 3 ಜನರನ್ನ ಹೊರತುಪಡಿಸಿದ್ರೆ 270 ಜನರಲ್ಲಿ ಆವತ್ತು ಮರಳಿ ಸ್ಪೇನ್ ದೇಶಕ್ಕೆ ಬಂದಿದ್ದು ಕೇವಲ 18 ಜನ. 5 ಹಡಗುಗಳು 270 ಜನರಿಂದ ಶುರುವಾಗಿದ್ದ ಪ್ರಯಾಣ ಸ್ಪೇನ್ ದೇಶಕ್ಕೆ ಆವತ್ತು ಮರಳಿ ಬಂದಿದ್ದು 18 ಜನರನ್ನ ಒಳಗೊಂಡಿದ್ದ ವಿಕ್ಟೋರಿಯಾ ಹಡಗು ಮಾತ್ರ. ಹಡಗಿನಲ್ಲಿ ಇದ್ದ ಮಸಾಲೆ ಪದಾರ್ಥ ಬರೋಬ್ಬರಿ 26 ಟನ್, ಅಂದ್ರೆ 26,000 ಕೆಜಿ. ಮೆಗೆಲನ್ ದಂಡಯಾತ್ರೆಯನ್ನ ಪೂರ್ಣವಾಗಿ ಮುಗಿಸಿದ ಜಾನ್ ಸೆಬಾಸ್ಟಿನ್ ಎಲ್ಕಾನೊ ಸಮುದ್ರ ಮಾರ್ಗದಲ್ಲಿ ಇಡೀ ಭೂಮಿಯನ್ನ ಪರ್ಯಟನೆ ಮಾಡಿದ ಕೀರ್ತಿಗೆ ಪಾತ್ರನಾಗ್ತಾನೆ. ಮೆಗೆಲನ್ನ ಯೋಚನೆ, ಎನ್ರಿಕ್ನ ಅಲ್ಪ ದಾಖಲೆ ಹಾಗೂ ಎಲ್ಕಾನೊನ ಕಾರ್ಯರೂಪವನ್ನ ಆಧರಿಸಿ ನನ್ನ ಪ್ರಕಾರ ಇಡೀ ಭೂಮಿಯನ್ನ ಪಶ್ಚಿಮ ದಿಕ್ಕಿನಲ್ಲಿ ಸಮುದ್ರ ಮಾರ್ಗದ ಮುಖಾಂತರ ಪರ್ಯಟನೆ ಮಾಡಿದ ವ್ಯಕ್ತಿ ಈ ಮೂವರಿಗೂ ಸಲ್ಲುತ್ತೆ. ಈ 18 ಜನರಷ್ಟೇ ಅಲ್ಲದೆ ಮತ್ತೆ 18 ಜನ ಕೂಡ ಬರ್ತಾರೆ. ಅವರ ಮಾಹಿತಿ ಹಾಗೂ ಕೊನೆಯ ಭಾಗವನ್ನ ಮತ್ತೊಂದು ಭಾಗದಲ್ಲಿ ಹೇಳ್ತೀನಿ.
ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.